ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಸೊ ನಾನು ದೀಪ್ತಿ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತಿನ ವಿಡಿಯೋ ಸಬ್ ಟೈಟಲ್ ನೋಡಿ ನಿಮಗೆ ಗೊತ್ತಾಗಿರ್ಬೋದು, ಎಸ್, ನಮ್ಮ ಗಣೇಶ ಹಬ್ಬದ ಸ್ಪೆಷಲ್. ತುಂಬ ಲೇಟಾಗೆ ಪೋಸ್ಟ್ ಮಾಡ್ತಿದ್ದೀನಿ ಈ ವಿಡಿಯೋ ಬಿಕಾಸ್ ಆಫ್ ಸಮ್ ರೀಸನ್ಸ್. ಸೊ ನಮ್ಮ ಮನೆಯಲ್ಲಿ ನಾವು ಯಾವ ರೀತಿ ಗಣೇಶ ಹಬ್ಬ ಮಾಡಿದ್ವಿ, ಯಾವ ರೀತಿ ಡೆಕೋರೇಷನ್ಸ್ ಮಾಡಿದ್ದೆ, ಏನೆಲ್ಲ ಆಯಿತು ಅಂತ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಈ ವಿಡಿಯೋನ ಹಾಕ್ತಾ ಇದ್ದೀನಿ. ಸೊ ಕೊನೆ ತನಕ ನೋಡಿ, ನಿಮಗೂ ಇಷ್ಟ ಆಗ್ಬೋದು ಈ ವಿಡಿಯೋ. ನಾನು ಇಲ್ಲಿ ಫಸ್ಟು ಗಣಪತಿ ಡೆಕೋರೇಷನ್ಸ್ಗೆ ರೆಡಿ ಮಾಡ್ತಾ ಇದ್ದೀನಿ. ಇಲ್ಲಿ ನನ್ನ ಥೀಮ್ ಬಂದುಬಿಟ್ಟು ಏನಾಗಿತ್ತು ಅಂದರೆ, ಒಂದು ಮೋಡಗಳ ಮಧ್ಯ ಚಂದ್ರನ ಹತ್ರ ಗಣೇಶನ ಕೂರಿಸ್ಬೇಕು ಅಂತ. ಸೊ ನಾನು ಆ ಮೋಡ ಮೇಲೆ ಕೆಳಗೆ ಮಾಡಬೇಕಲ್ಲ, ಸೊ ಅದಕ್ಕೋಸ್ಕರ ನಾನು ಕೆಳಗಡೆ ಇಡೋಕ್ಕೆ ಈ ರೀತಿ ನ್ಯೂಸ್ ಪೇಪರ್ನ ಯೂಸ್ ಮಾಡಿ ಈ ರೀತಿ ಮುದುಡಿ ಒಂದೊಂದು ಶೇಪ್ ಮಾಡಿದೆ. ನನಗೆ ಈ ಸಲ ಕಾಟನ್ನು ತುಂಬ ಇತ್ತು, ಸೊ ಕಾಟನ್ನ ಯೂಸ್ ಮಾಡ್ಕೊಂಡು ಏನಾದರೂ ಮಾಡೋಣ ಅಂತ ತಲೆಗೆ ಬಂತು. ಸೊ ಕಾಟನ್ ಅಂದ ತಕ್ಷಣ ನನಗೆ ಫಸ್ಟು ನೆನಪಾಗಿದ್ದು ಸ್ನೋ ಅಥವಾ ಸ್ಕೈ ಅಂತ. ಅದಕ್ಕೋಸ್ಕರ ನಾನು ಸ್ಕೈ ಥೀಮಲ್ಲೇ ಮಾಡ್ತಾ ಇದ್ದೀನಿ. ನಾನು ಬ್ಲೂ ಹಾಕೋಣ ಅಂದ್ಕೊಂಡೆ, ಸೊ ಬ್ಲೂಕಿನ ವೈಟ್ ಬ್ಯಾಕ್ ಡ್ರಾಪ್ ಆದರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು, ಸೊ ನಾನು ಬ್ಲ್ಯಾಕ್ ಒಂದು ದೊಡ್ಡ ಪಂಚೆನ ಈ ರೀತಿ ಫುಲ್ ಅದನ್ನೇ ಕೆಳಗಡೆ ದಿವಾನ್ ಕಾಟಿದೆ, ಸೊ ಅದನ್ನು ಫುಲ್ ಅದೊಂದೇ ಪಂಚೆಯಿಂದ ಕವರ್ ಮಾಡಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಏನು ಪೇಪರ್ ಬಾಲ್ಸ್ ಥರ ಮಾಡಿದ್ನಲ್ಲ, ಅದು ಸ್ಟಿಫ್ ಆಗಿರಲಿ ಅಂದ್ಬಿಟ್ಟು ನಾನು ಸೆಲೋ ಟೇಪ್ ಹಾಕ್ತಾ ಇದ್ದೀನಿ. ಜಸ್ಟ್ ಏನು ಫುಲ್ ಹಾಕ್ತಾ ಇಲ್ಲ, ಜಸ್ಟ್ ಒಂದು ಅದು ನೀಟಾಗಿ ಯಾವ ಶೇಪಲ್ಲಿ ಮಾಡಿದ್ದೀನೋ ಆ ಶೇಪಲ್ಲಿ ಇರಲಿ ಅಂತ ಸೆಲೋ ಟೇಪ್ನ ಹಾಕ್ತಾ ಇದ್ದೀನಿ. ಎಲ್ಲದನ್ನು ದಿವಾನ್ ಕಾಟ್ ಮೇಲೆ ಮಾಡ್ತಾ ಇರೋದು. ನಾನು ಡಬಲ್ ಸೈಡೆಡ್ ಟೈಪ್ ಟೇಪ್ನ ಈ ರೀತಿ ಸ್ಟಿಕ್ ಮಾಡಿ ಎಲ್ಲೆಲ್ಲಿ ಬೇಕೋ ಯಾವ್ಯಾವ ಶೇಪ್ ಎಲ್ಲೆಲ್ಲಿ ಇರಬೇಕೋ ಅಲ್ಲಿ ಈ ಪೇಪರ್ ಬಾಲ್ಸ್ನ ಅಂಟಿಸ್ತಾ ಇದ್ದೀನಿ. ಇಲ್ಲಿ ನನ್ನ ಮಗ ಫುಲ್ ಹೆಲ್ಪ್ ಮಾಡ್ತಾ ಇದ್ದಾನೆ, ಇಷ್ಟು ಪ್ರೆಸ್ ಮಾಡೋದು ಬೇಡ, ಜಸ್ಟ್ ಸ್ಟಿಕ್ ಮಾಡಿದರೆ ಆಯಿತು. ಸೊ ಸ್ಟಿಕ್ಕೆಲ್ಲ ಮಾಡಿದ್ಮೇಲೆ ಈ ರೀತಿ ಸೀರೀಸ್ ಲೈಟ್ ಕಲರ್ ಕಲರ್ ಆದರೂ ಹಾಕ್ಬೋದು, ಬಟ್ ಇಲ್ಲಿ ಜಸ್ಟ್ ಯೆಲ್ಲೋ ಲೈಟ್ಸ್ ಅಥವಾ ವೈಟ್ ಲೈಟ್ಸ್ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ನಾನಿಲ್ಲಿ ವೈಟ್ ಲೈಟ್ಸೇ ಹಾಕ್ತಾ ಇರೋದು. ಮೇಲ್ಗಡೆ ಈ ರೀತಿ ಕಾಟನ್ನ ಕವರ್ ಮಾಡ್ತಾ ಇದ್ದೀನಿ ನಾನು, ಅದು ಒಂಥರ ಮೋಡ ಥರ ಕಾಣಿಸ್ಲಿ ಅಂತ. ಕಾಟನ್ನು ಇಲ್ಲಿ ರೋಲ್ ಕಾಟನ್ ಇತ್ತು, ಸೊ ಅದನ್ನೇ ನಾನು ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿಕೊಂಡು ಮೇಲೆ ಕೆಳಗೆ ಆ ಥರ ಪೇಪರ್ ಬಾಲ್ಸ್ನ ಇಟ್ಬಿಟ್ಟು ಅದಕ್ಕೆಲ್ಲ ನಾನು ಮೇಲ್ಗಡೆ ಈ ರೀತಿ ಕಾಟನ್ನ ಕವರ್ ಮಾಡ್ತಾ ಇದ್ದೀನಿ. ಸೊ ಕಂಪ್ಲೀಟ್ ಆದಮೇಲೆ ಚೆಕ್ ಮಾಡೋಣ ಅಂತ ನೋಡಿದೆ, ಬಟ್ ಒಂದು ಸ್ವಲ್ಪ ಪೇಪರ್ ಬಾಲ್ಸ್ ಮೇಲೆ ನಾನು ಲೈಟಿಂಗ್ಸ್ನ ಹಾಕಿದರೆ ಚೆನ್ನಾಗಿ ಕಾಣಿಸುತ್ತೆ ಅನ್ನಿಸ್ತು. ಸೊ ಅದೊಂದು ನಾನು ಲಾಸ್ಟಲ್ಲಿ ಚೇಂಜ್ ಮಾಡಿದೆ. ಎಷ್ಟು ಈಸಿ ಅಲ್ವಾ ಈ ಡೆಕೋರೇಷನ್. ಆ್ಯಂಡ್ ನಾನಿಲ್ಲಿ ಮೂನ್ ಶೇಪ್ ಹಾಫ್ ಮೂನ್ ಶೇಪ್ನ ಥರ್ಮಕೋಲ್ನ ಕಟ್ ಮಾಡಿಬಿಟ್ಟು ಈ ರೀತಿ ಮಧ್ಯೆ ನಾನು ಏನೂ ಸ್ಟಿಕ್ ಮಾಡಿಲ್ಲ, ಜಸ್ಟ್ ಆ ಪೇಪರ್ ಬಾಲ್ಸ್ ಮಧ್ಯೆ ಇಟ್ಬಿಟ್ಟು ಇಟ್ಟಿದ್ದೀನಿ ಅಷ್ಟೇ. ಆ್ಯಂಡ್ ಬ್ಯಾಕ್ ಡ್ರಾಪಿಗೆ ನನಗೇನು ಹೆಚ್ಚಿಗೆ ಮಾಡೋದು ಬೇಡ ಅನ್ನಿಸ್ತು, ಸೊ ಎರಡು ಈ ರೀತಿ ತೋರಣ ಇತ್ತು ಹಾಕ್ಬಿಟ್ಟು ಮಧ್ಯ ಮಾವಿನೆಲ್ಲೆ ತೋರಣನ ಹಾಕಿದ್ದೀನಿ. ನೆಕ್ಸ್ಟು ನಾವು ಗಣಪತಿ ನೋಡೋಕ್ಕೆ ಹೋದ್ವಿ ಸಂಜೆ. ನಾವು ಎಲ್ಲೇ ಹೋದ್ರೂ ಫುಲ್ ನೋಡ್ತಾ ಇರ್ಬೋದು ಈ ಥರ ತಿರುಗಿಸಿಟ್ಟಿದ್ದಾರಲ್ಲ, ಫುಲ್ ಎಲ್ಲ ಬುಕ್ ಆಗಿದ್ದಾವೆ. ಎಲ್ಲೋ ಒಂದು 20 ಒಂದು ಕಡೆ ಅಂತೂ ಬರೀ 5-6 ಗಣಪತಿ ಅಷ್ಟೇ ಅವೈಲೇಬಲ್ ಇತ್ತು. ಸೊ ನಾವು ಬೇರೆ ಒಂದು 4-5 ಅಂಗಡಿಗಳಲ್ಲೆಲ್ಲ ನೋಡಿ ಸೊ ಫೈನಲ್ಲಾಗಿ ಒಂದು ಗಣೇಶನ್ನ ತಗೊಂಡ್ವಿ. ಸೊ
ಸೆಲೆಕ್ಟ್ ಮಾಡಿದ ಗಣೇಶ ಇದು. ಸೊ ಫೈನಲಾಗಿ ಇದು ತುಂಬ ಇಷ್ಟ ಆಯಿತು ನಮಗೆ. ಸೊ ಇದನ್ನು ತಗೊಂಡ್ವಿ. ಆ್ಯಕ್ಚುಲಿ ಬರೇ ಮಣ್ಣಿನ ತಗೊಳ್ಳೋಣ ಅಂದ್ಕೊಂಡ್ವಿ, ಬಟ್ ನನ್ನ ಮಗಂಗೆ ಕಲರ್ದು ಬೇಕಾಗಿತ್ತು. ಸೊ ಅದನ್ನು ತಗೊಂಡ್ವಿ. ಎಷ್ಟು ಕೈ ಇದೆ ಮಾಮ? 4 ಕೈ ತಗೊಂಡೆ ಗಣೇಶ. ಖುಷಿ? ಯಾವ ಕಲರ್ ಇದೆ ಗಣೇಶ? ಏನ್ ಹಾಕೊಂಡಿದ ಅಮ್ಮ ಗಣೇಶ? ಪ್ಯಾಂಟ್ ಹಾಕೊಂಡಾಯ್ತಾ? ಇದೇನಿದು? ಪಂಚ ಬಂಗಾರಿ. ಅದು ಓಂ ಅಂತ ಬರ್ದಿದೆ ನೋಡಲ್ವಾ? ಅದು ತ್ರಿಶೂಲ ಮುಟ್ಬಾರ್ದು. ಸೊ ಗಣೇಶ ಮನೆಗೆ ತಗೊಂಡು ಬಂದಮೇಲೆ ನೆಕ್ಸ್ಟ್ ನಾನು ಎಕ್ಕೆ ಹೂವಿಂದ ಹಾರ ಮಾಡ್ತಾ ಇದ್ದೀನಿ. ಎಕ್ಕೆ ಹೂವು ಇರುತ್ತಲ್ಲ, ಅದ್ರ ಲೀವ್ಸ್ನೆಲ್ಲ ಬಿಡಿಸ್ಕೊಂಡು ಒಳಗಡೆ ಈ ರೀತಿ ನಮಗೆ ಹೂ ಸಿಗುತ್ತೆ. ಸೊ ಆ ಥರದ್ದು ಬಿಡಿಸ್ಕೊಂಡು ಬಿಟ್ಟು ಸೂಜಿ ದಾರದಲ್ಲಿ ಹಾರ ಮಾಡೋಣ ಅಂತ ಪೋಣಿಸ್ತಾ ಇದ್ದೆ. ಮಾರ್ಕೆಟಲ್ಲೆಲ್ಲ ಸಿಗುತ್ತೆ, ಬಟ್ ಇಲ್ಲಿ ನಮ್ಮ ಮನೆ ಹತ್ರ ಎಕ್ಕೆ ಹೂವಿನ ಗಿಡ ಇದೆ. ಸೊ ಎಕ್ಕೆ ಹೂವು ನಮಗೆ ಸಿಗುತ್ತೆ ಅಂತ ನಾನೇ ಈ ರೀತಿ ಹಾರ ಮಾಡಿದೆ. ಎಲ್ಲ ನಾನು ರಾತ್ರಿನೇ ಎಲ್ಲ ಡೆಕೋರೇಷನ್ಸ್ ಎಲ್ಲ ಮಾಡಿಕೊಂಡಿದ್ದೆ. ಜಸ್ಟ್ ಗಣಪತಿ ಇಟ್ಟು ಪೂಜೆ ಮಾಡಬೇಕಿತ್ತು. ಅದಕ್ಕಿಂತ ಮುಂಚೆ ನಾನು ಎಲ್ಲ ಸಾಮಾನು ಜೋಡಿಸ್ಕೊಳ್ಳೋಣ ಅಂದರೆ ನನ್ನ ಮಗ ಬಿಡಲೇ ಇಲ್ಲ, ಫಸ್ಟ್ ಗಣೇಶನ್ ಇಡು, ಫಸ್ಟ್ ಗಣೇಶನ್ ಇಡು ಅಂತ. ಸೊ ಅದಕ್ಕೆ ಅವನಿಗೇನಕ್ಕೆ ಬೇಜಾರು ಮಾಡೋದು ಅಂತ ನಾನು ಫಸ್ಟ್ ಗಣಪತಿನ ಇಟ್ಬಿಟ್ಟು ಮುಂದಿಂದೆಲ್ಲ ಜೋಡಿಸ್ಕೊಂಡೆ. ಅವನು ಆ್ಯಕ್ಚುಲಿ ನನಗೆ, ನಾನು ನೀವು ಪ್ರೀವಿಯಸ್ ವ್ಲಾಗ್ ನೋಡಿಲ್ಲ ಅಂದರೆ ನೋಡಿ, ಮಂಗಳಗೌರಿ ಪೂಜೆ ಮಾಡಿದಾಗ ಅವನು ಹೇಳಿದ್ದ, ಇದನ್ನೆಲ್ಲ ನೀನು ಮಾಡಮ್ಮ, ನೆಕ್ಸ್ಟ್ ಗಣಪತಿ ಹಬ್ಬ ನಾನೇ ಮಾಡೋದು ಅಂತ ಅಂದ. ಸೊ ಅದಕ್ಕೆ ಅವನ ಕೈಯಲ್ಲೇ ಆದಷ್ಟು ಮಾಡಿಸ್ದೆ. ನೆಕ್ಸ್ಟು ನಾನು ಇಲ್ಲಿ ಗಣೇಶನ ಪಕ್ಕದಲ್ಲಿ ಗೌರಿನ ಇಡ್ತಾ ಇದ್ದೀವಿ. ನಾವು ಮಣ್ಣಿನ ಗೌರಿನ ತರಲ್ಲ, ನಾವು ಮನೆಯಲ್ಲೇ ಗೌರಿ ಕಳಶ ಏನು ತುಂಬಿಡ್ತೀವಲ್ಲ ಆ ರೀತಿ ತುಂಬಿ ಒಂದು ಬ್ಲೌಸ್ ಪೀಸ್ ಹಾಕ್ಬಿಟ್ಟು ಇಡ್ತೀವಿ. ಅದಕ್ಕೆ ಮಾಮೂಲು ಹುಡಿ ಎಲ್ಲ ಇಡ್ತೀವಿ. ನೆಕ್ಸ್ಟು ಗೆಜ್ಜೆ ವಸ್ತ್ರ ಹಾಕಿಸ್ತಾ ಇದ್ದೀನಿ ನನ್ನ ಮಗನ ಕೈಯಲ್ಲಿ. ಇದು ಮಾತ್ರ ಕಂಪಲ್ಸರಿ, ಗಣೇಶನಿಗೆ 5 ಎಳೆದು ನಾವು ಗೆಜ್ಜೆ ವಸ್ತ್ರನ ಹಾಕ್ತೀವಿ. 5 ಎಳೆ ಗೆಜ್ಜೆ ವಸ್ತ್ರ, ಎಕ್ಕೆ ಹೂವಿನ ಹಾರ, ಗರ್ಕೆ 21 ಗರ್ಕೆ, ಇದಿಷ್ಟು ಗಣೇಶನಿಗೆ ಕಂಪಲ್ಸರಿ ನಾವು ಇಟ್ಟು ಪೂಜೆ ಮಾಡ್ತೀವಿ. ನಾನೆಲ್ಲ ರೆಡಿ ಮಾಡಿ ಕೊಟ್ಟಮೇಲೆ ನಮ್ಮಪ್ಪ ಪೂಜೆ ಮಾಡ್ತಾರೆ. ಸೊ ಅವರು ಇಲ್ಲಿ ಗಣೇಶನಿಗೆ ಗೌರಿಗೆ ಪೂಜೆ ಮಾಡ್ತಾ ಇದ್ದಾರೆ. ಅವರು ಪೂಜೆ ಮಾಡಾದಮೇಲೆ ನಾವು ಮನೆಯವರೆಲ್ಲ ಪೂಜೆ ಮಾಡಿಬಿಟ್ಟು ಕಾಯಿ ಹೊಡೆದು ಮಂಗಳಾರತಿ ಬೆಳಗಿ ನೈವೇದ್ಯ ಮಾಡಿ ಪೂಜೆ ಮುಗಿಸ್ತೀವಿ. ನೈವೇದ್ಯಕ್ಕೆ ನಾವು ಹೂರ್ಣದ ಕಡುಬು, ಕಾಯಿ ಕಡುಬು, ಕರ್ಚಿಕಾಯಿ ಮತ್ತು ಗಾರ್ಗೆ ಅಂತ ಮಾಡ್ತೀವಿ ಗೋಧಿ ಹಿಟ್ಟಿಂದು, ಅದು ಚಕ್ಲಿ. ಸೊ ಇಷ್ಟು ಕಂಪಲ್ಸರಿ ನಾವು ನೈವೇದ್ಯ ಮಾಡ್ತೀವಿ, ಜೊತೆಗೆ ಉದ್ದಿನ ವಡೆ, ಉದ್ದಿನ ವಡೆ ಒಂದು. ಸೊ ಇಷ್ಟು ನಾವು ಗಣಪತಿಗೆ ನೈವೇದ್ಯಕ್ಕೆ ಇಡ್ತೀವಿ.
ಬೇರೆಯವರು 21 ಥರ ಎಲ್ಲ ಮಾಡ್ತಾರೆ, ನಾವು 5 ಥರ ಮಾಡಿ ನೈವೇದ್ಯ ಮಾಡ್ತೀವಿ. ಇಷ್ಟೆಲ್ಲ ಆದಮೇಲೆ ಸಂಜೆ ಹೊರಗೆ ಹೋಗೋಣ ನೋಡೋಕ್ಕೆ ಗಣಪತಿನ ಅಂದ್ಕೊಂಡ್ವಿ, ಆಗಲಿಲ್ಲ. ನಾನು ಇಲ್ಲಿ ನಮ್ಮಮ್ಮನ ಮದುವೆ ಸೀರೆನ ಉಟ್ಕೊಂಡಿದ್ದೆ. ತುಂಬ ದಿನದಿಂದ ಆಸೆ ಇತ್ತು ಆ ಸೀರೆಯಲ್ಲಿ ನಾನು ಒಂದು ದಿನ ಏನಾದರೂ ಸ್ಟೈಲ್ ಮಾಡಬೇಕು ಅಂತ. ಸೊ ನಾನು ಡಿಫ್ರೆಂಟಾಗಿ ಡ್ರೇಪ್ ಮಾಡಿಕೊಂಡಿದ್ದೆ. ಇದು ನಮ್ಮಮ್ಮನ ಮದುವೆ ಸೀರೆ, 35 ಇಯರ್ಸ್ ಆಯಿತು ಮದುವೆ ಆಗಿ ನಮ್ಮಮ್ಮಂದು. ಸೊ ಅಷ್ಟು ಹಳೆ ಬನಾರಸ್ ಸಿಲ್ಕ್ ಸ್ಯಾರಿ ನಾನು ಉಟ್ಕೊಂಡಿರೋದು. ಸೊ ಇಷ್ಟಾಗಿತ್ತು ನನ್ನ ಗಣೇಶ ಹಬ್ಬ. ಸೊ ಡೆಕೋರೇಷನ್ ಯಾವ ರೀತಿ ಆಗಿದೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅದೇ ರೀತಿ ನಿಮ್ಮ ಹಬ್ಬ ಹೇಗಾಯಿತು ಅಂತ ನನ್ನ ಜೊತೆನೂ ಶೇರ್ ಮಾಡಿ. ಯಾ ನೋಡಿದ್ರಲ್ಲ ವಿಡಿಯೋ, ಹೇಗನ್ನಿಸ್ತು ನಮ್ಮ ಗಣೇಶ ಹಬ್ಬ ಸೆಲೆಬ್ರೇಷನ್ಸ್? ಇಷ್ಟ ಆಗಿರ್ಬೋದು. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ಆ್ಯಂಡ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನನಗೆ ತುಂಬಾ ಮೋಟಿವೇಟ್ ಕೊಡುತ್ತೆ. ತುಂಬ ಜನ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಾ ಇದ್ದೀರಾ. ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್, ಟೇಕ್ ಕೇರ್, ಬೈ ಬೈ.